ಕೇಂದ್ರದಿಂದ ಗ್ಯಾರಂಟಿ ಯೋಜನೆಗಳ ಆಪ್ ಅನ್ನ ಹ್ಯಾಕ್ ಮಾಡಿದ್ದಾರೆ ಅಂತಕ್ಕಂಥ ಆರೋಪ. ಸತೀಶ್ ಜಾರಕಿಹೊಳಿ ಆರೋಪಕ್ಕೆ ಸಹಮತ ನೀಡಿಲ್ಲ. ಡಿಸಿಎಂ ಡಿಕೆಶಿ ತುಂಬಾ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ನೋಡಿ, ಆಪ್ ಹ್ಯಾಕ್ ಅಂತ ಈಗ ಮತ್ತೊಂದು ದಾಳ ಉರುಳಿಸುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಅವರು ನಿನ್ನೆ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ನಾನು ಟೆಕ್ನಿಕಲ್ ಪರ್ಸನ್ ಅಲ್ಲ, ನಾನು ಹಳ್ಳಿಯಿಂದ ವಿಧಾನಸೌಧಕ್ಕೆ ಬಂದಿರೋನು, ನನಗೆ ಗೊತ್ತಾಗಲ್ಲ ಇವೆಲ್ಲ ಅಂದರೆ ಅದೆಲ್ಲವನ್ನ ಸತೀಶ್ ಜಾರಕಿಹೊಳಿ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಎಕ್ಸ್ಪರ್ಟ್ ಅವರು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ, ಅಂತರ ಕಾಯ್ದುಕೊಂಡಿದ್ದಾರೆ. ಆದರೆ ಪ್ರತಿಯೊಂದು ವೈಫಲ್ಯಕ್ಕೂ ಕೂಡ ಕೇಂದ್ರದ ಮೇಲೆ ಯಾಕೆ ನೀವು ಆರೋಪವನ್ನು ಮಾಡ್ತೀರಾ ಅಂತಕ್ಕಂಥದ್ದು ಪ್ರಶ್ನೆ. ಪ್ಲ್ಯಾನ್ ಮಾಡಿದೀವಿ, ನಮ್ಮ ಮಷಿನನ್ನು ಕೇಂದ್ರದವರು ಹ್ಯಾಕ್ ಮಾಡಿ ಸ್ಟಾಪ್ ಮಾಡಿದ್ದಾರೆ. ಇ ವಿ ಎಮ್ ಹೆಂಗೆ ಮಾಡ್ತಾರೆ, ಇದನ್ನು ಹ್ಯಾಕ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ, ಅದಕ್ಕೆ ಅದು ಡಿಲೇ ಆಗಿದೆ. ಏನು ಮಾಡೋದು ಮೇಡಮ್, ಅವ್ರದ್ದೆಲ್ಲ ಅವ್ರ ಡಿಪಾರ್ಟ್ಮೆಂಟ್ ಹ್ಯಾಕ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹ್ಯಾಕಿಂಗ್ ಆಗಿದೆ, ಕೇಂದ್ರ ಸರ್ಕಾರ ಹ್ಯಾಕ್ ಮಾಡ್ತದೆ ನಮ್ಮ ಸಿಸ್ಟಮ್ ಅನ್ನು, ಅದು ರಿಪೇರಿ ಮಾಡಲಿಕ್ಕೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಕೊಟ್ಟೆ ಕೊಡ್ತೀವಿ, ಈಗಲೇ ಸಿ ಎಂ ಅವ್ರು ಹೇಳಿದ್ದಾರೆ, ಅದು ನಮ್ಮ ಜವಾಬ್ದಾರಿ, ಮಾಡ್ತೀವಿ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಕೇಳಿ ಆ ಡಿಪಾರ್ಟ್ಮೆಂಟ್ ಅವ್ರು ಹೇಳಿ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಹಳ್ಳಿಯಿಂದ ಬಂದು ಇಲ್ಲಿ ವಿಧಾನಸೌಧಕ್ಕೆ ಬಂದಿರೋನು, ಬೇಕಾದ ಟೆಕ್ನಿಕಲ್ ಏನು ವಿಚಾರ ಅಂತ ಕೇಳ್ತೀನಿ. ಡಿ ಕೆ ಶಿವಕುಮಾರ್ ಮಾತ್ರ ಮಾತನಾಡಕ್ಕೆ ಹೋಗಿದ್ದೀನಿ, ಯಾರು ಕಾಂಗ್ರೆಸ್ ನಾಯಕರು ಇದನ್ನ ಮಾತಾಡೂ ಇಲ್ಲ, ಸಮರ್ಥನೆ ಮಾಡಿಕೊಂಡು ಇಲ್ಲ. ಗೊತ್ತಾಗುತ್ತೆ ಅವರಿಗೆ, ಸಮರ್ಥನೆ ಮಾಡಿಕೊಂಡ್ರೆ ತಪ್ಪಾಗುತ್ತೆ ಇದು ಅಂತ. ಯಾಕೆಂದರೆ ಕೇಂದ್ರದ ಮೇಲೆ ನೀವು ಆರೋಪ ಮಾಡಿ ಎಲ್ಲ ಆರೋಪಗಳನ್ನು ಸಮರ್ಥನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ತಪ್ಪಾಗುತ್ತೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ತುಂಬ ನಾಜೂಕಾಗಿ, ಬೆಣ್ಣೆನಲ್ಲಿ ಕೂದಲು ತೆಗೆದಷ್ಟು ನಾಜೂಕಾಗಿ ಮಾತಾಡಿದ್ದಾರೆ. ಜಗತ್ತು ಭಾರತದ ಆಚಾರ ವಿಚಾರ ಮತ್ತು ಪದ್ಧತಿಗಳನ್ನ ಸ್ವೀಕಾರ ಮಾಡ್ತಾ ಇದೆ. ಇವತ್ತು ಅನೇಕರು ಮಾತಲ್ಲಿ ನಾವು ಕೇಳಿದ್ದೇವೆ, 21ನೇ ಶತಮಾನ ಅದು ಭಾರತದ ಶತಮಾನ ಆಗಬೇಕು. 21ನೇ ಶತಮಾನ ಭಾರತದ ಶತಮಾನ ಆಗೋದಾದ ಅಂತಾದರೆ ಅದು ಕೇವಲ ಒಂದು ಮಿಲಿಟರಿ ಬಲದಿಂದಲೋ ಹಣಕಾಸಿನ ಬಲದಿಂದಲೋ ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ನಮ್ಮಲ್ಲಿಯ ಲೋಕ ಕಲ್ಯಾಣದ ಅನೇಕ ಮಾರ್ಗಗಳು ವಿಚಾರಗಳು ಏನಿದ್ದಾವೆ ಅವು ಸಹಿತ ಜಗತ್ತಿಗೆ ನಾವು ಕೊಡಬೇಕು, ಜಗತ್ತು ಅದನ್ನು ಸ್ವೀಕಾರ ಮಾಡೋದು. ಅದರಲ್ಲಿ ಒಂದು ಯೋಗ, ಈ ಯೋಗವನ್ನು ಜಗತ್ತು ಸ್ವೀಕಾರ ಮಾಡ್ತಾ ಇದೆ.